ಇನ್ ಗುಲ್ಬರ್ಗಾ ವಾರ್ತೆಗಳು ಪ್ರಾಯೋಜಕರು ಮಹಾಲಕ್ಷ್ಮಿ ಜುವೆಲ್ಲರ್ಸ್ ಗೋಲ್ಡ್ ಹಬ್ ಅಪೋಸಿಟ್ ಕೆಪಿಎನ್ ಹಾಸ್ಪಿಟಲ್ ಮೇನ್ ರೋಡ್ ಗುಲ್ಬರ್ಗಾ. ಸಾರ್ವಜನಿಕ ಸಮಸ್ಯೆಗಳ ಸ್ಪಂದಿಸದ ಪಿಡಿಎ ವರ್ತನೆಯನ್ನು ಖಂಡಿಸಿ ಆಳಂದ ತಾಲೂಕಿನ ಎಳಸಂಗಿ ಗ್ರಾಮದ ಗ್ರಾಮಸ್ಥರು ಗ್ರಾಮ ಪಂಚಾಯಿತಿ ಕಚೇರಿಗೆ ಬೀಗ ಹಾಕಿ ಪ್ರತಿಭಟನೆ ಮಾಡಿದ್ದಾರೆ. ಕುಡಿಯುವ ನೀರಿನ ಸಮಸ್ಯೆ ಇದ್ದು ಈ ಬಗ್ಗೆ ಹಲವು ಬಾರಿ ಗಮನಕ್ಕೆ ತಂದರೂ ಪಿಡಿಒದಕ್ಕೆ ಸ್ಪಂದಿಸಿರಲಿಲ್ಲ. ಅಲ್ಲದೆ ಪಂಚಾಯಿತಿಗೆ ಬಂದ ಅನುದಾನವನ್ನು ಪಿಡಿಒ ದುರುಪಯೋಗ ಮಾಡಿಕೊಳ್ತಿದ್ದಾರೆ ಎಂದು ಗ್ರಾಮಸ್ಥರು ಆರೋಪಿಸಿದ್ದಾರೆ. ಗ್ರಾಮ ಮಟ್ಟದಲ್ಲಿ ಕೆಲಸಗಳು ತೀವ್ರವಾಗಿ ನಡೆಯಲಿ ಎಂಬ ಉದ್ದೇಶದಿಂದ ಸರ್ಕಾರ ಪ್ರತಿ ಗ್ರಾಮ ಪಂಚಾಯಿತಿಗೆ ಪಿಡಿಒಗಳನ್ನ ನಿಯೋಜಿಸಿದೆ. ಇವರೆಲ್ಲ ಸರಿಯಾಗಿ ಹಳ್ಳಿಕಾಡಿನ ಜನರೊಂದಿಗೆ ಬೆರೆತು ಕೆಲಸ ಮಾಡಿದ್ರೆ ಬಹುತೇಕ ಗ್ರಾಮಗಳು ಅಭಿವೃದ್ಧಿ ಕಾಣುವುದರಲ್ಲಿ ಸಂಶಯವೇ ಇಲ್ಲ. ಆದ್ರೆ ಆಳಂದ ತಾಲೂಕಿನ ಎಳಸಂಗಿ ಗ್ರಾಮದ ಗ್ರಾಮ ಪಂಚಾಯಿತಿಯಲ್ಲಿ ಇರೋ ಕಥೆನೆ ಬೇರೆ. ಇಲ್ಲಿನ ಗ್ರಾಮಸ್ಥರು ಗ್ರಾಮದಲ್ಲಿ ಕುಡಿಯುವ ನೀರಿನ ಸಮಸ್ಯೆ ಇದ್ದು ಈ ಬಗ್ಗೆ ಹಲವು ಬಾರಿ ಗಮನಕ್ಕೆ ತಂದರೂ ಪಿಡಿಒ ಅಧಿಕಾರಿ ಸರಿಯಾಗಿ ಸ್ಪಂದಿಸ್ತಾ ಇಲ್ಲ ಎಂದು ಖಾಲಿ ಕೊಡ ಹಿಡಿದು ಪಂಚಾಯಿತಿ ಕಚೇರಿಗೆ ಬೀಗ ಹಾಕಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ದೇವಾನಂದ್ ಸ್ಯಾರಿ ಸೆಂಟರ್, ಕಾಮತ್ ಹೋಟೆಲ್ ಹಿಂದುಗಡೆ, ಸೂಪರ್ ಮಾರ್ಕೆಟ್ ಕಲಬುರಗಿ. ಅಷ್ಟೇ ಅಲ್ಲದೆ ಪಂಚಾಯಿತಿಗೆ ಬಂದ ಅನುದಾನವನ್ನ ಪಿಡಿಒ ದುರುಪಯೋಗ ಮಾಡಿಕೊಳ್ತಿದ್ದಾರೆ ಎಂದು ಗ್ರಾಮಸ್ಥರು ಆರೋಪಿಸಿದ್ದಾರೆ. ಗ್ರಾಮ ಪಂಚಾಯಿತಿಯಲ್ಲಿ ಲಗೇಜ್ ಶಾಪಿ, ವಿವಿ ಸಂಘ ಶಾಪಿಂಗ್ ಕಾಂಪ್ಲೆಕ್ಸ್, ವೆಟರ್ನರಿ ಆಸ್ಪತ್ರೆ ಎದುರುಗಡೆ ಗುಲ್ಬರ್ಗಾ. ಯಾಕಂದ್ರ ಈಗಾಗಲೇ ಮಿಡಿಯಾದವರು ಕೂಡ ಬಂದಿದ್ರಿ, ದಯವಿಟ್ಟು ಈ ವಿಷಯ ತಾವು ಗಮನದಲ್ಲಿ ಇಟ್ಟುಕೊಂಡು ಇದನ್ನ ಹೈಲೈಟ್ ಮಾಡಿ ನಮ್ಮ ಊರಿಗೆ ಈ ಒಂದು ವ್ಯಾಸಂಗಿ ನಮಗ ಒಳ್ಳೇದಾಗಬೇಕಂದ್ರ ತಮ್ಮ ಸಹಕಾರ ಬಹಳ ಬಹುಮುಖ್ಯ. ಇಷ್ಟೆಲ್ಲ ಜನರ ಒಂದು ಭೂಮಿ ಆತಕ್ಕಾಗಿದೆ ಅಂದ್ರೆ ಬರೇ ತಮ್ಮ ಮಕ್ಕಳಿಗೆ ಬೆಳಗ್ಗೆ ಎದ್ದುಕೊಂಡೇ ಎರಡು ಗ್ರಹ ನೀರು ತಗೊಂಡ್ರೆ ಸಣ್ಣ ಮಕ್ಕಳು ತರಕಾಗಲ್ಲ. ಆ ತಾಯಿಯಂದರು ಎರಡು ಗ್ರಹ ನೀರು ತಂದು ಮಕ್ಕಳಿಗೆ ಸ್ನಾನ ಮಾಡಿಸಿ